ಆದರೂ ಎಷ್ಟು ವಿಚಿತ್ರ ಅಲ್ವಾ, ನಂದಿನಿ ಅಮ್ಮವ್ರು ನಮ್ಮ ಜೊತೆನೇ ಇದ್ರೂ ಅವ್ರು ನಮ್ಮ ಜೊತೆ ಇದ್ರು ಅಂತ ನಮಗೆ ಗೊತ್ತೇ ಆಗಲಿಲ್ಲ. ಇದ್ಯಾಕಕ್ಕ ಹಿಂಗಂತ್ಯಾ? ನಂದಿನಿ ಅಮ್ಮವ್ರು ನಮ್ಮ ಮನೆಗೆ ಬಂದಾಗ, ಅಂದರೆ ಜಾನಕಿ ಪಾಟೀಲಾಗಿ ಬಂದಾಗ ಮೇಡಮ್ ಏನು ಹೇಳಿದ್ರು? ಇವ್ರು ನೋಡಿದ್ರೆ ಹೆತ್ತ ತಾಯಿ ನೋಡ್ದಂಗೆ ಆಗ್ತಾ ಇದೆ, ಅವ್ರ ಜೊತೆ ಮಾತಾಡಿದ್ರೆ ಅಮ್ಮನ ಜೊತೆನೇ ಮಾತಾಡ್ತಿದ್ದೀನೇನೋ ಅಂತ ಅನಿಸ್ತಿದೆ ಅಂತ ಹೇಳಿಲ್ವಾ? ಇನ್ನೊಂದು ಕಡೆ ಯಜಮಾನ್ರ ಹತ್ರ ಜಾನಕಿಯಾಗಿ ಅವ್ರು ಹೋದಾಗ ಯಜಮಾನ್ರಿಗೆ ಅವ್ರಿಗೆ ಗೊತ್ತಿಲ್ಲದೆ ಅವ್ರನ್ನ ಇಷ್ಟಪಡೋಕೆ ಶುರು ಮಾಡಿಬಿಟ್ರು. ಇದರ ಅರ್ಥ ಏನು? ಪ್ರೀತಿ ಸಂಬಂಧಗಳು ಕಣ್ಣಿಗೆ ಕಾಣಿಸ್ತಾ ಇದ್ರು, ಮನ್ಸಿಗೆ ಹೃದಯಕ್ಕೆ ಗೊತ್ತಾಗುತ್ತೆ ಅಂತ. ಹಾಗಾಗಿ ಮೇಡಮು ಯಜಮಾನ್ರು ನಂದಿನಿ ಅಮ್ಮವ್ರನ್ನ ನೋಡಿಲ್ಲ ಅಂತ ಹೇಳಂಗೆ ಇಲ್ಲ, ಅವರಿಬ್ರು ಅವಾಗಲೇ ಕಂಡುಹಿಡಿದ್ಬಿಟ್ಟಿದ್ರು. ನಮ್ಮ ಸುಬ್ಬು ಹೆಂಡ್ತಿನೂ ಮಾವನ್ನು ಇಬ್ರನ್ನೂ ಬಿಟ್ಕೊಡ್ತಾ ಇಲ್ಲ. ನಂದಿನಿ ಅಮ್ಮನವ್ರೆ, ನಿಮ್ಮ ಪಾರ್ಟಿಲಿ ನಾವೆಲ್ಲ ಇದ್ದೀವಿ. ಪಾರ್ಟಿನ ಪಾರ್ಟಿ ಮಾತು ಯಾಕೋ ಎತ್ಯ? ಈ ರಾಜಕೀಯದಲ್ಲಿ ಎದ್ದು ಬಿದ್ದು ಸಾಕಾಗೋಗ್ಬಿಟ್ಟಿದೆ. ಈ ರಾಜಕೀಯ ಅನ್ನೋದು ಸಂಸಾರದ ವಿಷಯದಲ್ಲಿ ಅದು ನೆರಳು ಸೋಕ್ಬಾರ್ದು. ರಾಜಕೀಯ ಎಲ್ಲ ಕಡೆ ಇರುತ್ತೆ ವೀರು. ನಮ್ಮ ಜೊತೆಲೇ ಇದ್ದು ಕೂಡ ನಮ್ಮ ಕಾಲು ಎಳೆಯೋರು, ನಮ್ಮ ಜೀವನಕ್ಕೆ ಕಲ್ಲು ಹಾಕೋರು ಯಾರು ಅನ್ನೋದು ನಮಗೆ ಗೊತ್ತೇ ಆಗೋದಿಲ್ಲ. ರಾಜಕೀಯದಲ್ಲಾದರೂ ಶತ್ರುಗಳು ವಿರೋಧ ಪಕ್ಷದಲ್ಲಿರ್ತಾರೆ, ಆದರೆ ನಮ್ಮ ಜೀವನದಲ್ಲಿ ಶತ್ರುಗಳು ನಮ್ಮ ಜೊತೆಲೇ ನಮ್ಮ ಬೆನ್ನ ಹಿಂದೆನೇ ಇರ್ತಾರೆ. ಶತ್ರು ಯಾರಂತ ಗೊತ್ತಾಗಿದೆಯಲ್ಲಮ್ಮ, ಇನ್ನೇನಿದ್ರು ಶತ್ರು ಸಂಹಾರ ಆಗ್ಬೇಕಷ್ಟೆ. ಆಯ್ತು, ನಾವೀಗ ಸ್ವರ್ಗದಲ್ಲಿದ್ದೀವಿ, ಶತ್ರುಗಳ ಮಾತು ಯಾಕೆ? ಹಾಗಾದ್ರೆ ಸ್ವರ್ಗದಲ್ಲಿ ಮೃಷ್ಟಾನ್ನ ಭೋಜನ ಸಿಗುತ್ತೆ ಅಂದಮೇಲೆ ಇವತ್ ನಮ್ಮ ಮನೇಲಿ ಹಬ್ಬದ ಅಡುಗೆ ಮಾಡಬೇಕು. ಎಲ್ರೂ ಇರಿ, ನಾನು ಹೋಗಿ ಅಡುಗೆ ತಯಾರಿ ಮಾಡ್ತೀನಿ. ಎಷ್ಟೋ ವರ್ಷಗಳಾದ್ಮೇಲೆ ನನ್ನ ಇಡೀ ಸಂಸಾರ ನನ್ನ ಜೊತೆಯಲ್ಲಿದೆ. ಇವತ್ತು ಎಲ್ರಿಗೂ ನಾನೇ ಅಡುಗೆ ಮಾಡಿ ಬಡಿಸ್ತೀನಿ. ಅಯ್ಯೋ, ಅದೆಲ್ಲ ಸಾಧ್ಯ ಇಲ್ಲ. ಅಜ್ಜಿಗೂ ಅಮ್ಮಂಗೂ ನಾನೇ ಅಡುಗೆ ಮಾಡಿ ತಿನ್ನಿಸ್ಬೇಕು. ಇದೊಳ್ಳೆ ಸರಿ ಹೋಯ್ತಲ್ಲ, ನೀವೆಲ್ಲ ದೇವತೆಗಳ ತರ ನಮ್ಮನೆಗೆ ಬಂದಿದ್ದೀರಾ. ನಿಮ್ ಕೈಲಿ ಅಡ್ಗೆ ಮಾಡ್ಸೋದಾ? ನಾವೇ ಅಡ್ಗೆ ಮಾಡ್ತೀವಿ. ಅದೆಲ್ಲ ಆಗಲ್ಲ, ನಾನು ಅಡುಗೆ ಮಾಡ್ತೀನಿ. ನಾನು ಅಡುಗೆ ಮಾಡಿದ್ಮೇಲೆ ಮಕ್ಕಳು ಮೊಮ್ಮಕ್ಕಳು ಎಲ್ಲರೂ ಒಟ್ಟಿಗೆ ಕೂತ್ಕೊಂಡು ಊಟ ಮಾಡೋಣ. ಅಯ್ಯೋ ದೊಡ್ಡಮ್ಮವ್ರೆ, ನಾವೆಲ್ಲ ಇರುವಾಗ ನಿಮ್ಮ ಕೈಯಿಂದ ಅಡುಗೆ ಮಾಡ್ಸೋದಾ? ಇಲ್ಲ, ನಾವೇ ಅಡುಗೆ ಮಾಡ್ತೀವಿ. ಇಲ್ಲ, ನಾನ್ ಮಾಡ್ತೀನಿ. ನಾನು ಹೇಳಿದ್ನಲ್ಲ ನಾನು ಅಡುಗೆ ಮಾಡ್ತೀನಿ ಅಂತ ಹೇಳಿ. ಇಲ್ಲ, ನಾವೇ ಮಾಡ್ತೀವಿ. ಏನ್ ಮೇಡಮ್ ಅವರೇ, ನೀವು ಅಡುಗೆ ಮಾಡಲ್ವೋ? ಕಾಂಪಿಟೇಷನ್ ಇಷ್ಟೆಲ್ಲ ಇರುವಾಗ ಅಡ್ಗೆ ಮಾಡಕ್ಕೆ ಪಾತ್ರೆ ಇರ್ಲಿ, ಒಂದ್ ಸ್ಪೂನು ಸಿಗಲ್ಲ.